नगर राजापुर बड़ावण गणेशोत्सव संभ्रम कड़ेगट्टिद्दु उत्सवदल्ली हास्य दिग्गजराद गंगावती प्राणेश नरसिंह जोशी सेरिदंते हलवरु भागवहिसी प्रेक्षकरन्नु नगेगडलल्ली तेलाडुवंते माडिदरु। कलबुर्गी नगर राजापुर बड़ावणेयल्ली श्री गजानन सेवा समिति वतियिंद प्रतिष्ठापने माडलाद 25ने वर्षद गणेश उत्सव अद्धूरियागि नडेदिद्दु प्रतिनित्यवू विविध धार्मिक हागू सांस्कृतिक कार्यक्रमगळु गमन सेळेयुत्तिद्दु अदरंते गणेश मंडळी आयोजने माडलागिद्द हास्य संजे कार्यक्रम केकेआरडिबि अध्यक्ष अजय सिंग् अवरु ससिगे नीरेरेव मूलक कार्यक्रमक्के चालने नीडिद्रु। कार्यक्रमक्कू मुन्न अजय सिंग् अवरु गणेश प्रतिष्ठापने स्थळक्के भेटि नीडि दर्शन पडेदुकोंडरु। परिवार वतियिंद हम्मिकोंडिरुवंत श्री गजानन सेवा समिति राजापुर 25 ने ओंदु वार्षिकोत्सव अंगवागि हम्मिकोंडिरुवंत ई ओंदु नगे हब्ब कार्यक्रमदल्लि उपस्थितिरुवंत एल्ल नम्म हिरियरागिरुवंत अशोक अण्णळ्ळि अवरे मत्तु विशेषवागि ई ओंदु कार्यक्रमदल्लि बंदिरुवंत नम्म प्राणेश नम गंगावती प्राणेश युवक राहुल होनहळ्ळि कांग्रेस पक्षद मुखंडर नीलकंठ राव मुलगे नम सोमशेखर गोनायक डीसीसी अध्यक्ष कांग्रेस पक्षद मुखंडर शिवानंद पाटील डीके मेले हासन एल्ला गण्यमान्यरे बहुत तड़वागिदे बहुश प्राणेश तावेल्लरू केळिदिरि नानू कूड़ा बेगने बरबेकंत नानु आदरे सुमारु नानु एरडु तासु नम्म मागणगिरी गट्टल्लि इरतक्कंत ओंदु कार्यक्रमदल्लि भागियागि बरबेकंद्रे बहळष्टु तडवागिदे। नानु राहुल अवरु मातादिदाग अवरु हेळिद्रु इल्ल एष्टु तडवादरू कूड 5 निमिष आगुत्ते बंदु होगबेकंत अवरु हेळिद्रु। अल्लि बंदु नोडिद्रु कूड बहळ संतोष अनिस्ता इदे बहळष्टु जनरु कूड होगिद्दारे आदरे प्राणेश अवरु अवर बग्गे नानु एष्टु हेळिद्रु कडिमेने अवरु सुमार बारी नम मत क्षेत्र बंद कलबुर्गी बंद टीवियलू कूड़ा नावर मतुगू ना केती नोड़ी बहुश इवतु नानु केल्बा स्वल्प मिस स्वल्प 8 निमिष मतडा नावे रिक्वेस्टी आदि इला बहलाड़े इवतुन गजानन सेवा समिति इप्तने वार्षिकोत्सव कार्यक्रम ऐन हमको बहुश इवत कड़े ना नोड़े गणपति हब्बद वातावरण ऐन इतक कार्यक्रम नावे भाग आती बहुश एलू कम भागली जन यीत आचरण अद्वान नोड़ी ना अदर भाग बहुत सतोषवान विषय। गंगावती प्राणेश नरसिंह जोशी बसवराज महामनी पाल्गोंडु हास्यवन्नु प्रस्तुतपडिसुव मूलक प्रेक्षकरन्नु रंजिसिद्रु। क्लियरली क्लियरली अर्थ आगे क्लियर फनियस्ट कॉन्ट्राडिक्टरी एरने एस्टिमेट को अस्ट अन्बूक्ट एस्टिमेट को हाँ एक्साक्ट एस्टिमेट अरे ऊहे एक्साक्ट ऊहे हम सर हाँ इट इज ए स्मॉल क्राउड क्राउड अंदर दौड़ स्मॉल क्राउड साध्य हाँ आक्टिंग माक बर सिमदा नाटक आवरेक्टर हेतना आक्ट नाचुरल हाँ आक्टिंग अल नाचुरल आक्ट नाचुरल कॉन्ट्राडिक्टरी वर्ड हाँ फौंड मिसिंग कल इंग्लिश फौंड मिसिंग हाँ फुली एम्प्टी क्लियर हेल्ब निम्ब नल नहीं बर आव
ನೀರು ಬರೋದು ಟ್ಯಾಂಕರ್ ನೀರು ಅದ ಇಲ್ಲಿ ನೋಡಬೇಡ್ರಿ ಅಂತ ಅವ ಪಾಪ ಇಲ್ಲಿ ಹಚ್ಚೋ ಏನೋ ಮ್ಯಾಗ ಹೋಗಿ ನೋಡಿ ಫುಲ್ ಎಂಟಿ ಆಗಿಬಿಟ್ಟ ಫುಲ್ ಅಂದ್ರೆ ಏನು ಎಂಟಿ ಅಂದ್ರೆ ಹೌದಾ ಹಿಂಗ ಶಬ್ದಗಳ ಮುಖಾಂತರ ಇಂಗ್ಲಿಷ್ನವ್ರು ಹಾಸ್ಯ ಹೇಳ್ತಾರೆ ನಾವೇನ್ ಮಾಡ್ತೀವಿ ಇಲ್ಲೇ ನಮ್ಮ ಜೀವನಾನುಭವಗಳನ್ನ ಹೇಳ್ತಾ ಹಾಸ್ಯ ಮಾಡ್ತೀವಿ ಇವು ಫನ್ನಿಯೆಸ್ಟ್ ಕಾಂಟ್ರಡಿಕ್ಟರಿ ವರ್ಡ್ ಸರ್ ಇಲ್ಲಿ ಎರಡನೇದು ಏನು ಎಲ್ಲಿ ಬರ್ತೀನಿ ಅಂದ್ರೆ ಊರುಗಳ ಹೆಸರಿ ಬರ್ತೀನಿ ಸ್ನೇಹಿತರೆ ನಿಮ್ಗೆ ಹಿಂದಿ ಭಾಳ ಇರೋದ್ರಲ್ಲಿ ಸ್ವಲ್ಪ ಹಿಂದಿ ಒಂದೆರಡು ಹಿಂದಿ ಹೇಳ್ತೀವಿ ಭಾಳ ಕಡೆ ಹೇಳೋದಾಗ ಗಾನ ಏ ಗನ ಗಾನ ಅಂತ ಏನ್ ಹಂಗಂದ್ರ ಏ ಗನ ಗಾನ ಅಂದ್ರ ಒಂದು ಹಾಡ ಇದನ್ನ ಗಾನ ಅಂದ್ರ ಹಾಡ ಬಾಡ ಅಂತ ಗಾನ ಹಂಗ ಮನುಷ್ಯನಿಗೆ ಶಬ್ದಗಳ ಬಳಕೆ ನಾವು ಬರೀ ಮಕ್ಕಳನ್ನ ಇಂಗ್ಲಿಷ್ ಮೀಡಿಯಂಗೆ ಸೇರಿಸ್ತೀವಿ ಅಂತ ಹೇಳ್ತೀವಿ ಇಂಗ್ಲಿಷ್ ಮೀಡಿಯಂ ನಾವು ವೇಸ್ಟ್ ಮಾಡೋದಿಲ್ಲ ಕನ್ನಡ ಮೊದಲು ಕಲಿಸಿರೋದು ಕನ್ನಡದಾಗ ಎಂತೆಂತ ಶಬ್ದ ಅದಾವದ್ರು ಹೇಳಿದ್ರೆ ಮಕ್ಕಳು ಇಂಗ್ಲಿಷ್ ಕಲಿಯಕ್ಕೆ ಹೋಗೋದಿಲ್ಲ ನಮ್ಗೆ ಇಂಗ್ಲಿಷ್ ತಾನ ತಾನಾಗಿ ಬರ್ತೈತೆ ಆಮೇಲೆ ನಮಗೆ ಬರೀ ಇಂಗ್ಲಿಷ್ ಅಮೇರಿಕಾ ಇಂಗ್ಲೆಂಡ್ ಆಸ್ಟ್ರೇಲಿಯಾದ ಒಂದು ಪೈಸಾ ಕೆಲಸಕ್ಕೆ ಬರೋದು ನಾವೆಲ್ಲ 11 ದೇಶ ಅಡ್ಡಾಡಿ ಅಲ್ಲಿ ಮಾತಿದ್ರೆ ಗುಲ್ಬರ್ಗ ಭಾಷೆನ ಮಾತಾಡಿ ಬಿಜಾಪುರ ಭಾಷೆನ ಮಾಡಿ ಕೊಳೆ ಬಗ್ಗೆ ಜೋಕ ಹೇಳಿ ಅವಕ್ಕಿಂತ ಶಬ್ದಗಳು ಗೊತ್ತಿಲ್ಲ ಜಲ್ದಿ ಬರ್ಕ ಅಂತಿದ್ರು ಬರ್ಕ್ ಅಂದ್ರೆ ಏನು ಬರ್ಕು ಅಂದಂಗೆ ಕೆಲವ್ರು ಬರ್ಕೊಂಡಾಕ ಬಿಡ್ತಾರೆ ಬರ್ಕ್ ಅಂದ್ರೆ ಸುರು ಇತ್ತು ಹೌದಲ್ಲ ಕೊಡದಾಗ ಇಂಗ್ಲೀಷ್ ಬರ್ಕು ಕನ್ನಡದೊಳಗೆ ಎಷ್ಟು ಜಿಲ್ಲಾ ಅದಾವೋ ಅಷ್ಟು ಜಿಲ್ಲಾದ ಭಾಷಾ ನಾವು ಕೇಳಿದ್ರೆ ಗಾಬರಿ ಆಗ್ತದೆ ಶಿರ್ಸಿ ಕಡೆ ಒಂದು ಹಳ್ಳಿಗೆ ಹೋಗಿದ್ದ ಕಾರ್ಯಕ್ರಮ ಹೆಗಡೆಯವ್ರ ಮನೆ ಅಲ್ಲಿ ಲಾಡ್ಜ್ ಗೀಟ್ ಇರೋದಿಲ್ಲ ಮಲೆನಾಡಿನಾಗ ಲಾಡ್ಜ್ ಇದ್ದಲ್ಲೇ ಇರ್ತಾವ ಮನೆಗಳು ಭಾಳ ಚಂದ ಮನೆ ನಾ ಒಳಗೆ ಹೋದಾಗ ಹೆಗಡೆಯವರು ಅದನ್ನು ಕೆಳಕಕ್ಕೆ ಹೋದ ಅವ್ರ ಮನೆ ಯಾರು ಕುಕ್ಕಳಿ ಹೆಗಡೆಯವರು ಮೀತ ಇದ್ದಾರೆ ಮೀತ ಇದ್ದಾರೆ ನೀರು ಕುಂದಿದ್ದಾರೆ ಕುಂತೆ ಪರಿಶೀಲ ಸ್ವಚ್ಛ ದೂರಿಗೆ ಹೇಳ್ತೀನಿ ಹೆಗಡೆ ಬಂದ್ರೆ ಪಾಪ ಪಂಚ ಉಟ್ಕೊಂಡು ಸ್ನಾನ ಮಾಡಿ ಬರ್ತಾರೆ ಸ್ವಲ್ಪ ನೀವು ಕಷಾಯ ಕುಡಿತಾ ಇದೆ ಆಮೇಲೆ ಬಂದು ನಿಮ್ಮನ್ನು ವಿಚಾರಿಸ್ಕೊಳ್ತೀನಿ ಅಂತ ಹೇಳಿದ್ರು ನಾವು ಕಡೆ ಮಂಜಾನ ಗುಲ್ಬರ್ಗ ರಾಯಚೂರು ಗಂಗಾವತಿ ಬಸ್ ಟಿಕೆಟ್ ಉಂಗುರದಾಗ ಇಟ್ಕೊಂಡಿದ್ದೆ ಅವನು ಹರಿದು ತೂರು ತೂರು ಮಾಡಿ ಅಲ್ಲೇ ಒಪ್ಪಿದ್ದೆ ಅವ ನೋಡಿ ಏನು ಹುಯಿನ ಬಿದ್ದಿದ್ದೇನಲ್ಲ ಅನ್ನಂಗೆ ಅವತ್ತು ಆರಿಸ್ಕೊಂಡು ಕಸದ ಬುಟ್ಟೆಗೆ ಹಾಕಿ ಬಂದು ನಾನು ಹೀಗೆ ಸ್ನಾನಕ್ಕೆ ಹೋಗಿ ಬರ್ತೇನೆ ಹುಷಾರು ಅಂದ ಯಪ್ಪ ತಳ್ಳಗಾಗ್ತವ ಹಸ್ರು ಐತೇನು ಹೌದಪ್ಪ ಹಸ್ರು ಐತಿ ಒಡವಡಗೈತೇನು ಹೌದಪ್ಪ ಒಡವಡಗೈತಿ ಆ ತಾಯಿ ಪುಣ್ಯ ರುಚಿ ಹೆಂಗದಂತ ಕೇಳಿ ಇಷ್ಟ ಕೂಡ ಡಾಕ್ಟರ್ ಅಂದ್ರು ನೀ ಏನು ಅದೇ ತಲೆಸ್ಕೊಳ್ಕೋಬೇಡ ಅಂದ್ರೆ ಆ ಮುದುಕಿನ್ನ ಗದ್ಲಿಕ್ಕಿತ್ರಿ ಅಪ್ಪ ಅದೇ ತೋಡ್ ತಲೆಸ್ಕೊಳ್ಕೋಲಿ ಅಂದ್ರೆ ಕೊಬ್ಬರಿ ಎಣ್ಣೆ ಅಂತದ್ರು ಡಾಕ್ಟರ್ ಐ ತೋಡ್ ತಲೆಸ್ಕೊಳ್ಳೋದ ತೋಡ್ ತಲೆಸ್ಕೊಳ್ಳೋದಲ್ಲ ಮನಸ್ಸಿಗೆ ಹೆಚ್ಕೊಳ್ಕೋಬೇಕು ನಾ ಹಿಂಗೆ ಹೇಳಿದ್ನಿ ಯಪ್ಪ ನನ್ಗೆ ಗೊತ್ತಾಗಲಿಲ್ಲ ದಯವಿಟ್ಟು ಕ್ಷಮಿಸ್ಬೇಕಂದ್ರೆ ದೊಡ್ಡ ಶಾಣೆಕಿದ್ದೀನಿ ಹೇಳಿ ಅಂತೇಳಿ ಈ ಡಾಕ್ಟರ್ ಕಳಿಸ್ತ ಈ ಡಾಕ್ಟರ್ ಹೆಂಡತಿ ಫೋನ್ ಮಾಡಿದ ಏ ಊಟ ಕಡೆಗೆ ಏನು ಮಾಡ್ತೇನಂದ ನೀವೇನಂತ ಹೇಳಿ ಮಾಡ್ತಾನಂದ ಹೋಳಿಗೆ ಮಾಡ್ತೇನಂದ 8 ದಿವಸ ಹಾಕಿ ಅದ ಮಾಡಕತ್ತೇನೆ ಅದ ಹಾಕ್ತೇನೆ ಸ್ವಲ್ಪ ಚೇಂಜ್ ಕೇಳಿದ್ರೆ ಚೇಂಜ್ ಮಾಡ್ತಾನಂದ ಹೌದಾ ಉಗ್ಗಿ ಪಾಯಸ ಮಾಡ್ತೇನಂದ ಹಾ ಉಗ್ಗಿ ಪಾಯಸ ಮಾಡ್ತಿದ್ರಿ ಬೇಗ ಬರ್ಬೇಕು ಅಂತಾರ ಏ ಒಂದ ಪೇಷಂಟ್ ಒಳಗೆ ನೋಡ್ಕೊಂಡು ಬಂದ್ಬಿಡ್ತೀನಿ ಅಂತ ಫೋನ್ ಇಟ್ಟ ಫೋನ್ ಹಿಡಿದಾಗ ಪೇಷಂಟ್ ಒಳಗೆ ಬಂತರಿ ಡಾಕ್ಟರ್ ಕೇಳಿದ್ರೆ ಏನಾಗಿತ್ತು ನಿನಗೆ ಬೇದೆ ರೀ ಟಾಯ್ಲೆಟ್ ಆಗದ ಟಾಯ್ಲೆಟ್ ಆಗದ ತೆಳ್ಳಗಾಗ್ತದ ಗಟ್ಟಿ ಆಗ್ತದ ಅದಕ್ಕೆ ಈ ಉತ್ತರ ಮಗ ಏನಂದು ಸೇಮ್ ಉಗ್ಗಿ ಪಾಯಸ ಆದಂಗೆ ಆಗ್ತಂದೇವ ಡಾಕ್ಟರ್ ಹೇಳ್ತಿ ಫೋನ್ ಮಾಡಿ ಹೇಳಿದ್ರೆ ಉಗ್ಗಿ ಪಾಯಸ ಕ್ಯಾನ್ಸಲ್ ಅಂದ್ರು ಹೇಳ್ತಿರ್ಲಿಲ್ಲ ತೆಳ್ಳ ಮಾಡಿ ತಿಂತು ಮತ್ತೆ ಹಾಕಿ ಆಕಿಗೇನು ಗೊತ್ತ ದವಾಖಾನಿಗೆ ಏನಾಗ್ಯದಂತಂದ್ರು ಅದಕ್ಕೆ ಭಾಷೆ ಭಾಳ ಮುಖ್ಯ ಆಗ್ತದೆ ಅಂದ್ರೆ ಡಾಕ್ಟರ್ಗಳಲ್ಲಿ ಒಂದು ವಿನಂತಿ ಮಾಡ್ತೇನೆ ನಾವು ಏನಪ್ಪ ಅಂತ ದಯವಿಟ್ಟು ಹಳ್ಳಿ ಪೇಷೆಂಟ್ಗಳಿಗೆ ತಿಳಿಸಿ ಹೇಳಿ ತಿಳಿಸಿ ಹೇಳೋದು ಭಾಳ ಮುಖ್ಯ ಅದ ಈ ಕಲಬುರ್ಗಿ ಅಂತ ಪಟ್ಟಣಕ್ಕೆ ಸುತ್ತ ಹಳ್ಳಿಯಿಂದ ಜನ ಬರ್ತಾರೆ ಇತ್ತೀಚೆಗೆ ಡಾಕ್ಟರ್ಗಳು ತಿಳಿಸಿ ಹೇಳಿದ್ರೆ ಕೋವಿಡ್ ಬಂದ್ಮೇಲೆ ಅಂತ ದೂರದಿಂದ ಮಾತಾಡ್ಸಕತ್ತಾರೆ ತಿಳಿಸಿ ಹೇಳಿದ್ರೆ ದೊಡ್ಡ ಅನಾಹುತ ನಡೆದ್ಬಿಡ್ತದೆ ಹುಬ್ಬಳ್ಳಿ ನಡೆದಂತ ಘಟನೆ ಮೂತ್ರ ಪರೀಕ್ಷೆ ಮಾಡೋದು ಮೂತ್ರ ತಗೊಂಬಂತಾರೆ ಎಷ್ಟು ತರಬೇಕು ಅಂತ ಹೇಳ ಪಾಪ ಹಳ್ಳಿ ಮಂದಿಗೆ ಏನು ಗೊತ್ತಿರಿ ಪಾಪ 2 ಲೀಟರ್ ಬಾಟ್ಲಿ ತುಂಬ ಬಂದ್ಬಿಡ್ತಾವು ಇನ್ನೂ ಕೆಲವೊಂದು ಕಡೆಗೆ ಹಳ್ಳಿಯ ಬಾಟ್ಲಿ ಸಿಗದೆ ಎಳ್ನೀರು ಕುಡಿದು ಎಳ್ನೀರಂಗ ತಂದುಬಿಡ್ತಾವು ತಂದು ಡಾಕ್ಟರ್ ಮಂದಿ ಇಟ್ಬಿಡ್ತಾವ ಡಾಕ್ಟರ್ ಹೇಳ್ತಾ ಡಾಕ್ಟರ್ ಮೂತ್ರ ಪರೀಕ್ಷೆ ಮಾಡೋದು ಅದಕ್ಕೆ ತಂದಿಟ್ಟಿವಿ ಅಂತಂದು ಎಲ್ಲಿ ನನಗ ಎಳ್ನೀರು ತಂದರು ಅಂತಂದು ನೀವೆಲ್ಲ ತಿಳ್ಕೊಂಡ್ರೆ ಅಪ್ಪ ನಮ್ಗೆಲ್ಲ ಗೊತ್ತಾಗ್ತಾಯ್ತು ಕಲಬುರ್ಗಿ ಮಂದಿ ತಿಳ್ಕೊಂಡು ನಗೋದ್ರಾಗೆ ಎತ್ತಿದ ಕೈ ಬಂದ್ಬಿಡೋ ನಿಜವಾಗಿ ಹೇಳ್ಬೇಕಾಯ್ತು ಭಾಳ ಕ್ಲಾಸ್ ಆಡಿಯನ್ಸ್ ಇದೆ ಅಂತ ಭಾಳ ಸಂತೋಷ ಅನಿಸ್ತದೆ ಈಗ ಏನು ತಿಳ್ಕೊಂಡಾಗ್ತೀರ ಅನ್ನೋದು ಭಾಳ ಮುಖ್ಯ ಆಗ್ತದೆ ಒಂದ್ಸಲ ಬೀದರ್ ಕೋಟೆಗೆ ಹಿಂದಿ ಸಿನಿಮಾ ನಟಿಯ ಟ್ರೈನ್ ಅಲ್ಲಿ ಬರ್ತಾ ಇದ್ರು ಶೂಟಿಂಗ್ ಆಗಿ ಟಿ ಸಿ ಟಿಕೆಟ್ ಚೆಕ್ ಮಾಡ್ಕೊಂಡು ಬರ್ತಾ ಇದ್ದ
ಫಸ್ಟ್ ಐಶ್ವರ್ಯ ರಾಯ್ ಬಿಟ್ಟೆ ಅಂದು ನೋಡಿದ ಟಿಕೆಟ್ ಕೇಳಿದ ನಾ ಟಿಕೆಟ್ ತಗೊಂಡಿಲ್ಲ ಅಂತಂದು ಐಶ್ವರ್ಯ ರಾಯ್ ಹೌದಾ ಅಂತಂದು ಆಕಿ ನೋಡಿದ ಸೀರೆ ಉಟ್ಕೊಂಡಿದ್ಲು ಆಕಿ 100 ರೂಪಾಯಿ ದಂಡ ಹಾಕಿದ ಆಕಿನಿಂದ ಕರೀನಾ ಕಪೂರ್ ನಿಂತಿದ್ಲು ಆಕಿ ಮಿಟ್ಟಿ ಹಾಕಿದ್ಲು ಆಕಿಗೆ 75 ರೂಪಾಯಿ ದಂಡ ಹಾಕಿದ ಆಕಿನಿಂದ ಕರೀನಾ ಕೈಫ್ ನಿಂತಿದ್ಲು ಆಕಿಗೆ ಸ್ಕರ್ಟ್ ಹಾಕಿದ್ಲು ಆಕಿಗೆ 50 ರೂಪಾಯಿ ದಂಡ ಹಾಕಿದ ಆಕಿನಿಂದ ಮಲ್ಲಿಕಾ ಶರಾವತ್ ನಿಂತಿದ್ಲು ಆಕಿಗೆ ಏನು ದಂಡ ಹಾಕಲಿಲ್ಲ ನಾಡಿನ ವೀರರ ಮಣಿಯ ಗಂಡ ಭೂಮಿಯ ವೀರ ನಾರಿಯ ಚರಿತೆಯ ನಾನು ಹಾಡುವೆ ಚಿತ್ರದುರ್ಗದ ಕಲ್ಲಿನ ಕೋಟೆ ಸಿಡಿಲುಗು ಬೆಚ್ಚದ ಉಕ್ಕಿನ ಕೋಟೆ ಮದಿಸಿದ ಕನಿಯ ಮದ ಮಡಗಿಸಿದ ಮದಕರಿ ನಾಯಕರಾಳಿನ ಕೋಟೆ ಆ ಕಣ್ಣು ಮುಂದೆ ಚಿತ್ರನ ಒಳಕೆ ತಗೊಂಡ ಸೈನಿಕರನ್ನ ಬಡದು ಹಾಕುದ ಇನ್ನೊಂದು ಸಾಂಗ್ ಇರ್ತೀನಿ ನಿಮ್ಗೆಲ್ಲ ಗೊತ್ತಿರ್ತದೆ ಕೇಳಿದ್ದು ಸುಳ್ಳಾಗಬಹುದು ನೋಡಿದ್ದು ಸುಳ್ಳಾಗಬಹುದು ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು ದೂರದಲ್ಲೊಂದು ಕಾಡಿತ್ತು ಕಾಡಲ್ಲಿ ಒಂದು ಮನೆ ಇತ್ತು ಮುಂಗುಸಿಯೊಂದು ಅಲ್ಲಿತ್ತು ಮನೆಯನ್ನು ಕಾವಲು ಕಾಯ್ತಿತ್ತು ನೋಡಿ ಆ ಮುಂಗುಸಿಗೆ ಹಾವಿಗೆ ಜಗಳ ಆಗುವಂತಹ ಹಾಡುಗಳು ಈಗ ಹಾಡುಗಳ ಹಂಗೆ ಬಂದವ್ರಿ ಸಿನಿಮಾ ಕಣ್ಣು ಮುಂದೆ ಚಿತ್ರಣ ಏನು ಬರ್ತದೆ ಸಿನಿಮಾ ಹಾಡು ಹಂಗೆ ಬಂದವ ಮೊನ್ನೆ ಹುಡುಗಿ ಕರೆದೆ ಈಗ ಕಲ್ಪನಾ ಇವರಿಂದ ಪ್ರಾರ್ಥನಾ ಗೀತೆ ಅಂದೆ ಕಲ್ಪನಾ ಬಂದು ಪ್ರಾರ್ಥನಾ ಗೀತೆ ಹಾಡ್ತಾಳ ಚುಟ್ಟು ಚುಟ್ಟು ಅಂತೈತಿ ಇವೆಲ್ಲ ಪ್ರಾರ್ಥನಾ ಗೀತೆ ಸಿನಿಮಾ ಹಾಡಾಗ ಬಂದವ ಡಿಸ್ಕೋ ಆಡಲಾಗ ಗಲ್ಲ ಗಲ್ಲ ಗೆಜ್ಜೆ ಕಟ್ಟಿನಿ ಲಕ್ಷ ಸೋಪ್ ಹಾಕಿ ಜಳಕ ಮಾಡಿ ಜಸ್ಟ್ ಬಂದಿ ಯಾರು ಕೇಳ್ಯಾರ ನೀ ಲಕ್ಷನ ಹಾಕು ಡವರ ಹಾಕು ಲೀಲರ ಹಾಕು ನಾವೇನು ಕೇಳಿದ್ವಿ ಮೊದಲು ಚಿಲಕ ಹಾಕು ನೋಡಿ ಮದುವೆ ಮನೆಯಾಗ್ರಿ ತಾಳಿ ಕಟ್ಟಿದ ತಕ್ಷಣ ಸಾಂಗ್ ಹೆಂಗಿದ್ದು ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ ಇನ್ನೊಂದು ಮದುವೆ ಮನೆಗೆ ಹೋದೆ ತಾಳಿ ಕಟ್ಟಿದ ತಕ್ಷಣ ಸಾಂಗ್ ಅದು ತಕ್ಕಂಗೆ ಸಾಂಗ್ ತಂದ ಎಷ್ಟು ಚಂದಿರ್ತದೆ ಶುಭಾಶಯ ಶುಭಾಶಯ ಸಮಾರಂಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ನೀಲಕಂಠರಾವ್ ಮುಲ್ಗೆ, ಅಶೋಕ್ ಹೊನ್ನಳ್ಳಿ, ಮಾಜಿ ಮೇಯರ್ ರವೀಂದ್ರನಾಥ್ ಹೊನ್ನಳ್ಳಿ, ಶಾಂತಕುಮಾರ್ ಹೊನ್ನಳ್ಳಿ, ರಾಹುಲ್ ಹೊನ್ನಳ್ಳಿ, ವಿನೋದ್ ಹೊನ್ನಳ್ಳಿ, ಸಮಿತಿ ಅಧ್ಯಕ್ಷ ಚರಣರಾಜ್ ಹೊನ್ನಳ್ಳಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.